ಈ ವಿಡಿಯೋ ನೋಡಿದ್ರೆ ಯಾರಿಗಾದರೂ ಬೇಜಾರಾಗುತ್ತೆ. ಈ ಡ್ರೈವರ್ ಗೆ ಸ್ವಲ್ಪವೂ ಕೂಡ ಕರುಣೆ ಇಲ್ಲದೆ ಅವುಗಳ ಮೇಲೆ ಹೇಗೆ ಡ್ರೈವ್ ಮಾಡಿಕೊಂಡು ಓದನು ಎಂದು. ಈ ದೃಶ್ಯ ಆಸ್ಟ್ರೇಲಿಯನ್ ಐಲ್ಯಾಂಡ್ ಗೆ ಸೇರಿದ ಕ್ರಿಸ್ಮಸ್ ಐಲ್ಯಾಂಡ್ ನಲ್ಲಿ ನಡೆದಿತ್ತು. ಪ್ರತಿ ವರ್ಷ ಲಕ್ಷಾನುಗಟ್ಟಲೆ ಏಡಿಗಳು ಈ ರೀತಿ ಮಾಸ್ ಮೈಗ್ರೇಷನ್ ಮಾಡುತ್ತವೆ. ಫಾರೆಸ್ಟ್ ನಿಂದ ಬೀಚ್ ಗೆ ಈ ರೆಡ್ ಕ್ರಾಬ್ಸ್ ತನ್ನ ಸಂತಾನೋತ್ಪತ್ತಿಯನ್ನು ಬೆಳೆಸಿಕೊಳ್ಳುವುದಕ್ಕೆ ಬರ್ತವೆ. ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರೆ ಇವು ಚಂದ್ರನ ಮೂವ್ಮೆಂಟ್ ನ ಆಧಾರದ ಮೇಲೆ ಮರಿಗಳನ್ನು ಇಡುತ್ತವೆ. ಅದಕ್ಕೋಸ್ಕರ ಅಲ್ಲಿ ಗವರ್ನಮೆಂಟ್ ಇವುಗಳಿಗೋಸ್ಕರ ರೋಡ್ ಮೇಲೆ ಬ್ರಿಡ್ಜಸ್ ನ ನಿರ್ಮಿಸಿದ್ದಾರೆ. ಈ ಏಡಿಗಳು ಯಾವ ಟೈಮ್ ನಲ್ಲಿ ಮೈಗ್ರೇಟ್ ಆಗ್ತವೆ ಎಂದು ಗೊತ್ತಿರುವುದರಿಂದ ಆ ಟೈಮ್ ನಲ್ಲಿ ಆ ರೋಡ್ಸ್ ಎಲ್ಲಾ ಕ್ಲೋಸ್ ಮಾಡುತ್ತಾರೆ. ಗವರ್ನಮೆಂಟ್ ಈ ಜೀವಿಗಳಿಗೋಸ್ಕರ ತೆಗೆದುಕೊಂಡ ಈ ನಿರ್ಧಾರಕ್ಕೆ ನಿಜಕ್ಕೂ ಹ್ಯಾಟ್ಸ್ ಆಫ್. ನಮ್ಮೆಲ್ಲರಿಗೂ ಟಾಮ್ ಅಂಡ್ ಜೆರಿ ಅಂದ್ರೆ ತುಂಬಾ ಇಷ್ಟ. ಚಿಕ್ಕವರಿದ್ದಾಗ ಟಾಮ್ ಅಂಡ್ ಜೆರಿ ಶೋ ಬಂದ್ರೆ ಸಾಕು, ಟಿವಿ ಮುಂದೆ ಕುಳಿತು ಬಿಡದೆ ನೋಡ್ತಾ ಇದ್ವಿ. ಆದ್ರೆ ಈಗಿನ ಕಾಲದ ಮಕ್ಕಳಿಗೆ ಟಾಮ್ ಅಂಡ್ ಜೆರಿ ಶೋ ಬಗ್ಗೆ ಅಷ್ಟು ಗೊತ್ತಿಲ್ಲ. ಏಕೆಂದ್ರೆ ಟಾಮ್ ಅಂಡ್ ಜೆರಿ ಶೋನ ಈಗ ಬ್ಯಾನ್ ಮಾಡಿದ್ದಾರೆ. ಆದ್ರೆ ಇದರ ಹಿಂದಿರುವ ಕಾರಣ ಏನು ಗೊತ್ತಾ? ಈ ಕಾರ್ಟೂನ್ ಶೋ ನಲ್ಲಿ ಟಾಮ್ ಅಂಡ್ ಜೆರಿ ಯಾವಾಗ್ಲೂ ಜಗಳ ಆಡ್ತಾ ಇರ್ತವೆ, ಅದು ಸಣ್ಣ ಮಕ್ಕಳಿಗೆ ವೈಲೆನ್ಸ್ ನ ಕಲಿಸುತ್ತೆ ಎಂದು ಟಾಮ್ ಅಂಡ್ ಜೆರಿ ಕಾರ್ಟೂನ್ ನ ಬ್ಯಾನ್ ಮಾಡಿದ್ದಾರಂತೆ. ನಮಗೆ ಫನ್ನಿ ಅನಿಸೋ ಕಾರ್ಟೂನ್ ಶೋ ನಲ್ಲಿ ವೈಲೆನ್ಸ್ ಇದೆ ಅಂದ್ರೆ ನಂಬುವುದಕ್ಕೆ ತುಂಬಾ ಕಾಮಿಡಿ ಅನಿಸುತ್ತೆ ಅಲ್ವಾ? ನಿಮ್ಮಲ್ಲಿ ಎಷ್ಟು ಜನ ಟಾಮ್ ಅಂಡ್ ಜೆರಿ ಶೋನ ಬಿಡದೆ ನೋಡ್ತಾ ಇದ್ರಿ ಕಮೆಂಟ್ ಮಾಡಿ. ಈತನ ಹೆಸರು ಡ್ಯಾನ್ ಸೂರೆ, ಫೇಮಸ್ ರ್ಯಾಪರ್. ಈತ ತನ್ನ ಏರ್ ನ ಗೋಲ್ಡ್ ಚೈನ್ಸ್ ನಿಂದ ಬದಲಾಯಿಸಿದ್ದಾನೆ. ಸ್ಕಲ್ಲಲ್ಲಿ ಅಟ್ಯಾಚ್ ಆಗೋ ರೀತಿ ಸರ್ಜರಿ ಮಾಡಿಸಿಕೊಂಡಿದ್ದಾನೆ. ಆದ್ರೆ ಫ್ರಾಂಕ್ ಅಗಿಲ್ಲೋ ಅನ್ನೋ ಡಾಕ್ಟರ್ ಇದೊಂದು ಅನ್ಕಾಮನ್ ಸರ್ಜರಿ, ಇದರಲ್ಲಿ ತುಂಬಾ ರಿಸ್ಕ್ ಇದೆ ಎಂದು ಹೇಳಿದ್ದಾರೆ. ಈ ರೀತಿ ಗೋಲ್ಡ್ ನ ಸ್ಕಲ್ಲಲ್ಲಿ ಇಂಪ್ಲಾಂಟ್ ಮಾಡೋದ್ರಿಂದ ಹೊರಗಿರೋ ಬ್ಯಾಕ್ಟೀರಿಯಾ ಒಳಗೆ ಹೋಗುವುದಕ್ಕೆ ನಾವೇ ಒಂದು ದಾರಿಯನ್ನ ಕಲ್ಪಿಸಿದಾಗೆ ಎಂದು ಹೇಳಿದ್ದಾರೆ. ಅಂಡ್ ಈ ಗೋಲ್ಡ್ ಭಾರವಿರುವುದರಿಂದ ಸ್ಕಲ್ ಫ್ರಾಕ್ಚರ್ ಆಗುವ ಸಾಧ್ಯತೆ ಇರುತ್ತೆ ಎಂದು ಹೇಳಿದ್ದಾರೆ. ನಮ್ಮ ಮನೆಯಲ್ಲಿ ಬಳಸೋ ಗ್ಯಾಸ್ ಸಿಲಿಂಡರ್ ಕೆಳಗೆ ಈ ರೀತಿ ಸುತ್ತಲೂ ಹೋಲ್ ಇರುವುದನ್ನು ಗಮನಿಸಿರ್ತೀರಾ. ಇವುಗಳ ಉದ್ದೇಶ ಏನಂದ್ರೆ ಏರ್ ಸರ್ಕ್ಯುಲೇಷನ್ ಸರಿಯಾಗಿ ಆಗುವುದಕ್ಕೆ ಸಿಲಿಂಡರ್ ಕೆಳಗೆ ಹೀಟ್ ಜನರೇಟ್ ಆಗದಂಗೆ ಗಾಳಿ ಹೋಗ್ತಾ ಬರ್ತಾ ಸಿಲಿಂಡರ್ ಕೆಳಗೆ ಟೆಂಪರೇಚರ್ ಸಮಾನವಾಗಿರುತ್ತೆ. ಈ ಸಿಲಿಂಡರ್ ಕೆಳಗೆ ವಾಟರ್ ಏನಾದರೂ ಇದ್ರೆ ಸಿಲಿಂಡರ್ ಬೇಗನೆ ಜಂಗು ಹಿಡಿಯುವ ಅವಕಾಶ ಇರುತ್ತೆ. ಈ ಹೋಲ್ ಇರೋದ್ರಿಂದ ಗಾಳಿ ಅದರಿಂದ ಬರೋದು ಹೋಗೋದು ಮಾಡೋದ್ರಿಂದ ಆ ಹೋಲ್ನಿಂದ ವಾಟರ್ನ ಆವಿಯಾಗುವಂತೆ ಮಾಡುತ್ತೆ. ಅದರಿಂದ ಸಿಲಿಂಡರ್ ಜಂಗು ಹಿಡಿಯದೆ ಹೆಚ್ಚು ದಿನಗಳವರೆಗೆ ಬರುತ್ತೆ. ಒಲಿಂಪಿಕ್ನಲ್ಲಿ ಕ್ರಿಕೆಟ್ ಇದ್ದಿದ್ರೆ ಇಂಡಿಯಾಗೆ ತಪ್ಪದೆ ಗೋಲ್ಡ್ ಮೆಡಲ್ ಬರ್ತಾ ಇತ್ತು ಎಂದು ಒಂದು ಸಾರಿ ಆದರೂ ಅನ್ಕೊಂಡಿರ್ತೀರಾ? ಹಾಗಾದ್ರೆ ಕ್ರಿಕೆಟ್ ಯಾಕೆ ಒಲಿಂಪಿಕ್ ನಲ್ಲಿ ಇಲ್ಲ? ಅದಕ್ಕೆ ಕೆಲವು ಪ್ರಧಾನ ಕಾರಣಗಳು ಇದ್ದಾವೆ. T20 ಫಾರ್ಮೆಟ್ ಕಂಡುಹಿಡಿಯುವುದಕ್ಕೂ ಮುಂಚೆ ODI ಮತ್ತು ಟೆಸ್ಟ್ ಫಾರ್ಮೆಟ್ಸ್ ಮಾತ್ರ ಇದ್ವು. ಒಂದು ಟೆಸ್ಟ್ ಮ್ಯಾಚ್ ಮಿನಿಮಮ್ 5 ದಿನ ನಡೆಯುತ್ತೆ, ಅದೇ ODI ಆದ್ರೆ 9 ಗಂಟೆ ಬೇಕಾಗುತ್ತೆ. ಒಲಿಂಪಿಕ್ ನಲ್ಲಿ ಗೇಮ್ಸ್ ಗೆ ಇಷ್ಟು ಸಮಯವನ್ನ ನೀಡುವುದಿಲ್ಲ, ಮ್ಯಾಕ್ಸಿಮಮ್ 90 ನಿಮಿಷ ಮಾತ್ರ ಒಲಿಂಪಿಕ್ ನಲ್ಲಿ ಒಂದು ಗೇಮ್ ಆಡಬಲ್ಲರು. ಇದಕ್ಕೆ ಉದಾಹರಣೆ ಟೆನಿಸ್, ಫುಟ್ಬಾಲ್. ನೆಕ್ಸ್ಟ್ ಕ್ರಿಕೆಟ್ ಗೋಸ್ಕರ ಸ್ಪೆಷಲ್ ಗ್ರೌಂಡ್ಸ್ ನ ತಯಾರಿಸಬೇಕು, ಬೇರೆ ಗೇಮ್ಸ್ ನ ಈ ಗ್ರೌಂಡ್ಸ್ ನಲ್ಲಿ ಆಡುವುದಕ್ಕೆ ಆಗುವುದಿಲ್ಲ. ನೆಕ್ಸ್ಟ್ ಒಲಿಂಪಿಕ್ಸ್ ನ ಹೋಸ್ಟ್ ಮಾಡುವ ಮೇಜರ್ ಕಂಟ್ರೀಸ್ ಕ್ರಿಕೆಟ್ ನ ಆಡುವುದಿಲ್ಲ, ಲೈಕ್ ಚೈನಾ, ಬ್ರೆಜಿಲ್, ಅರ್ಜೆಂಟೀನಾ, ಫ್ರಾನ್ಸ್, USA ನಂತ ದೊಡ್ಡ ದೊಡ್ಡ ದೇಶಗಳು ಕ್ರಿಕೆಟ್ ನ ಆಡುವುದಿಲ್ಲ. ಅದಕ್ಕೆ ಒಲಿಂಪಿಕ್ಸ್ ನಲ್ಲಿ ಕ್ರಿಕೆಟ್ ನ ಸೇರಿಸುವುದಕ್ಕೆ ಅಷ್ಟು ಆಸಕ್ತಿಯನ್ನ ತೋರಿಸುವುದಿಲ್ಲ. ಆದ್ರೆ ಕ್ರಿಕೆಟ್ ಆಡುವ ಇಂಡಿಯಾ, ಆಸ್ಟ್ರೇಲಿಯಾ ನಂತ ದೊಡ್ಡ ದೊಡ್ಡ ದೇಶಗಳಿಗೆ ಒಲಿಂಪಿಕ್ಸ್ ನಲ್ಲಿ ನೀಡುವ ಮೆಡಲ್ಸ್ ಗಿಂತ ವರ್ಲ್ಡ್ ಕಪ್ ನ ಗೆಲ್ಲುವುದು ತುಂಬಾ ಪ್ರೆಸ್ಟೀಜಿಯಸ್ ಆಗಿ ಫೀಲ್ ಆಗ್ತಾರೆ, ಅದಕ್ಕೆ ಇವರು ಕೂಡ ಕೇರ್ ಮಾಡುವುದಿಲ್ಲ. ಆದ್ರೆ 1900ರಲ್ಲಿ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಕ್ರಿಕೆಟ್ ನ ಆಡಿದ್ರು, ಆದ್ರೆ ಕೇವಲ 2 ದೇಶಗಳು ಮಾತ್ರ ಭಾಗವಹಿಸಿದ್ದವು. ಅದರಲ್ಲಿ ಫ್ರಾನ್ಸ್ ವಿರುದ್ಧ ಗ್ರೇಟ್ ಬ್ರಿಟನ್ 159 ರನ್ಸ್ ಅಂತರದಲ್ಲಿ ಗೆದ್ದಿತ್ತು. ಹೆಡ್ಜಾಗ್ಸ್ ಇದೊಂದು ವಿಚಿತ್ರ ಜೀವಿ, ಬಾವಲಿಗಳ ರೀತಿ ಇವು ಕೂಡ ಹಗಲೊತ್ತಿನಲ್ಲಿ ಮಲ್ಕೊಂಡು ರಾತ್ರಿ ಸಮಯದಲ್ಲಿ ಹೊರಗೆ ಬರ್ತವೆ. ಈ ರೀತಿ ರಾತ್ರಿ ಸಮಯದಲ್ಲಿ ಹೊರಗೆ ಬರೋ ಜೀವಿಗಳನ್ನ ನಾಕ್ಟರ್ನಲ್ ಅನಿಮಲ್ಸ್ ಎಂದು ಕರೀತಾರೆ. ಇದರ ದೂರದೃಷ್ಟಿ ಸ್ವಲ್ಪ ಕಡಿಮೆನೆ, ಅದಕ್ಕೆ ಇವುಗಳು ಶಬ್ದದಿಂದ ಮತ್ತು ವಾಸನೆಯಿಂದ ಬೇರೆ ಜೀವಿಗಳನ್ನ ಭೇಟಿಯಾಡುತ್ತವೆ. ಇವುಗಳಿಗಿರುವ ಒಂದು ಪ್ರತ್ಯೇಕವಾದ ಡಿಫೆನ್ಸ್ ಮೆಕ್ಯಾನಿಸಮ್ ಏನಂದ್ರೆ ಇವುಗಳು ಯಾರಾದರೂ ಶತ್ರುಗಳ ಕೈಗೆ ಸಿಕ್ಕರೆ ತಕ್ಷಣ ಈ ರೀತಿ ಒಂದು ಬಾಲ್ ರೀತಿ ಬದಲಾಗಿ ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳುವ ಪ್ರಯತ್ನವನ್ನ ಮಾಡುತ್ತವೆ. ಇದರ ಬೆನ್ನಿಂದೆ ಸುಮಾರು 700ಕ್ಕೂ ಹೆಚ್ಚು ಮುಳ್ಳುಗಳು ಇರ್ತವೆ. ಸಂದರ್ಭಕ್ಕೆ ಅನುಗುಣವಾಗಿ ಆ ಮುಳ್ಳುಗಳು ಮೇಲಕ್ಕೆ ಕೆಳಕ್ಕೆ ಬರ್ತಾ ಇರ್ತವೆ. ಒಂದೊಂದು ಮುಳ್ಳು 1 ವರ್ಷದ ನಂತರ ಮುರಿದು ಹೋಗಿ ಅದೇ ಪ್ಲೇಸ್ ನಲ್ಲಿ ಇನ್ನೊಂದು ಹೊಸ ಮುಳ್ಳು ಬೆಳೆಯುತ್ತೆ. ಈ ಮುಳ್ಳುಗಳು ಇವುಗಳಿಗೆ ರಕ್ಷಣಾ ಕವಚವಾಗಿ ಕೆಲಸ ಮಾಡುತ್ತವೆ.
ಗ್ಯಾಸ್ ಸಿಲಿಂಡರ್ ತೆಗೆದುಕೊಂಡಾಗ ಎಲ್ಲರೂ ಸೀಲ್ ಸರಿಯಾಗಿದೆಯಾ, ಸಿಲಿಂಡರ್ ಭಾರವಾಗಿದೆಯಾ ಎಂದು ಎಲ್ಲರೂ ಚೆಕ್ ಮಾಡ್ತಾರೆ. ಆದರೆ ಅತಿ ಮುಖ್ಯವಾದ ವಿಷಯವಾಗಿರುವ ಸಿಲಿಂಡರ್ನ ಟೆಸ್ಟಿಂಗ್ ಡ್ಯೂ ಡೇಟ್ನ ನಿಮ್ಮಲ್ಲಿ ಯಾರಾದರೂ ಚೆಕ್ ಮಾಡ್ತೀರಾ? ಸಿಲಿಂಡರ್ಗೆ ಟೆಸ್ಟಿಂಗ್ ಡ್ಯೂ ಡೇಟ್ ಯಾಕೆ ಎಂದು ಆಶ್ಚರ್ಯ ಪಡ್ತಾ ಇದ್ದೀರಾ? ಹೌದು, ಸಿಲಿಂಡರ್ಗೆ ಕೂಡ ಡ್ಯೂ ಡೇಟ್ ಅನ್ನೋದು ಇರುತ್ತೆ. ಆದರೆ ಎಕ್ಸ್ಪೈರಿ ಡೇಟ್ಗೆ ಡ್ಯೂ ಡೇಟ್ಗೆ ಒಂದು ವ್ಯತ್ಯಾಸ ಇದೆ. ಎಕ್ಸ್ಪೈರಿ ಡೇಟ್ ಅಂದರೆ ಇನ್ನು ಆ ಡೇಟ್ ನಂತರ ಆ ವಸ್ತು ಕೆಲಸಕ್ಕೆ ಬರೋದಿಲ್ಲ ಎಂದು ಅರ್ಥ. ಅದೇ ಟೆಸ್ಟಿಂಗ್ ಡ್ಯೂ ಡೇಟ್ ಅಂದರೆ ಆ ಡೇಟ್ಗೆ ತಪ್ಪದೆ ಟೆಸ್ಟಿಂಗ್ಗೆ ಕಳುಹಿಸಬೇಕು. ಟೆಸ್ಟಿಂಗ್ನಲ್ಲಿ ಫೇಲ್ ಆದರೆ ಆಗ ಆ ವಸ್ತು ಕೆಲಸಕ್ಕೆ ಬರೋದಿಲ್ಲ ಎಂದು ಅರ್ಥ. ಹಾಗಾದರೆ ಈ ಟೆಸ್ಟಿಂಗ್ ಡ್ಯೂ ಡೇಟ್ನ ಯಾವ ರೀತಿ ಚೆಕ್ ಮಾಡಬೇಕು ಅಂದರೆ, ಸಿಲಿಂಡರ್ ಟಾಪ್ನಲ್ಲಿ ನೋಡಿದರೆ 3 ಸ್ಟ್ರಿಪ್ಸ್ ಇರ್ತವೆ ಅಲ್ವಾ, ಅದರಲ್ಲಿ ಒಂದರ ಮೇಲೆ ಒಂದು ಕೋಡ್ ಬರೆದಿರುತ್ತೆ. ಆ ಕೋಡ್ನಲ್ಲಿ ABC ಇಲ್ಲ D ಎಂದು 4 ಆಲ್ಫಬೇಟ್ಸ್ನಲ್ಲಿ ಯಾವುದಾದರೂ ಒಂದು ಇದ್ದೇ ಇರುತ್ತೆ. ಎ ಅಂದರೆ ಜನವರಿನಿಂದ ಮಾರ್ಚ್ವರೆಗೆ, ಬಿ ಅಂದರೆ ಏಪ್ರಿಲಿಂದ ಜೂನ್ವರೆಗೆ, ಸಿ ಅಂದರೆ ಜುಲೈನಿಂದ ಸೆಪ್ಟೆಂಬರ್ವರೆಗೆ, ಡಿ ಅಂದರೆ ಅಕ್ಟೋಬರ್ನಿಂದ ಡಿಸೆಂಬರ್ವರೆಗೆ. ಈ ಅಲ್ಫಾಬೆಟ್ಸ್ ನಂತರ 2 ಅಂಕೆಗಳು ಕೂಡ ಇರ್ತವೆ. ಇದು ವರ್ಷವನ್ನು ಸೂಚಿಸುತ್ತೆ. ಫಾರ್ ಎಕ್ಸಾಂಪಲ್ಗೆ ಈ ಫೋಟೋದಲ್ಲಿ ನೋಡ್ತಾ ಇರೋ ಹಾಗೆ B13 ಎಂದು ಇದ್ರೆ ಆ ಸಿಲಿಂಡರ್ನ ಖಂಡಿತ 2013 ಏಪ್ರಿಲ್ ಟು ಜೂನ್ ಮಧ್ಯದಲ್ಲಿ ಟೆಸ್ಟಿಂಗ್ಗೆ ತೆಗೆದುಕೊಂಡು ಹೋಗಿ ಎಲ್ಲಾದರೂ ಲೀಕ್ಸ್ ಇದ್ದಾವೆ ಎಂದು ಹೈಡ್ರೋ ಟೆಸ್ಟ್ ಮತ್ತು 5 ಟೈಮ್ ಮೋರ್ ಪ್ರೆಷರ್ ಹಾಕುವ ನ್ಯೂಮ್ಯಾಟಿಕ್ ಟೆಸ್ಟ್ಗಳನ್ನ ಮಾಡ್ತಾರೆ. ಈ 2 ಟೆಸ್ಟ್ಗಳಲ್ಲಿ ಯಾವುದಾದ್ರೂ ಒಂದು ಟೆಸ್ಟ್ನಲ್ಲಿ ಫೇಲ್ ಆದರೂ ಇನ್ನು ಆ ಸಿಲಿಂಡರ್ ಕೆಲಸಕ್ಕೆ ಬರೋದಿಲ್ಲ ಎಂದು ಅರ್ಥ. ಸೊ ಫ್ರೆಂಡ್ಸ್, ಈ ಸಲ ಸಿಲಿಂಡರ್ನ ತೆಗೆದುಕೊಳ್ಳುವಾಗ ತಪ್ಪದೆ ಈ ಸಿಲಿಂಡರ್ ಡೇಟ್ನ ಚೆಕ್ ಮಾಡಿ. ಹಾಗೆ ಈ ಇನ್ಫಾರ್ಮೇಶನ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮ್ಮ ಶರೀರದಲ್ಲಿ ಎಲ್ಲಿ ಚುಟ್ಟಿದ್ರೂ ಚರ್ಮವನ್ನು ಎಳೆದ್ರೂ ನೋವಾಗುತ್ತೆ. ಆದರೆ ಮೊಣಕೈ ಕೆಳಗೆ ಈ ರೀತಿ ಎಷ್ಟು ಗಟ್ಟಿಯಾಗಿ ಎಳೆದ್ರೂ ಚುಟ್ಟಿದ್ರೂ ನೋವಾಗುವುದಿಲ್ಲ. ಏಕೆಂದರೆ ಆ ರೀತಿ ಎಳೆದ ಸ್ಕಿನ್ನಲ್ಲಿ ನರ್ವ್ ಎಂಡಿಂಗ್ಸ್ ಹೆಚ್ಚಾಗಿರುವುದಿಲ್ಲ. ಅದಕ್ಕೆ ತುಂಬಾ ಅಂದರೆ ತುಂಬಾ ಕಡಿಮೆ ನೋವಾಗುತ್ತೆ. ಬೇಕಂದರೆ ನೀವು ಸಹ ಟ್ರೈ ಮಾಡಿ. ನೋವಾದರೆ, ನೋವಾಗಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಆದರೆ ಮೊಣಕೈನ ಯಾವುದಕ್ಕಾದರೂ ಬಡಿಸಿಕೊಂಡ್ರೆ ಮಾತ್ರ ವಿಪರೀತವಾಗಿ ನೋವಾಗುತ್ತೆ. ನೀವು ಸಹ ಯಾವಾಗಲಾದರೂ ಒಮ್ಮೆನಾದರೂ ಬಡಿಸಿಕೊಂಡಿರ್ತೀರಾ? ಅದಕ್ಕೆ ಕಾರಣ ಪೆಟ್ಟು ಎಲುಬಿಗೆ ಬೀಳೋದ್ರಿಂದ ಅಂದುಕೊಳ್ತಾರೆ ತುಂಬಾ ಜನ. ಆದರೆ ಅದು ನಿಜವಲ್ಲ. ಆಕ್ಚುಲಿ ಪೇನ್ ಮೊಣಕೈ ಕೆಳಗಿರುವ ಉಲ್ಲಾರ್ ನರ್ವ್ಗೆ ಪೆಟ್ಟು ಬೀಳೋದ್ರಿಂದ ನೋವಾಗುತ್ತೆ. ಎಲ್ಲದಕ್ಕಿಂತಲೂ ಹೆಚ್ಚು ಪೋಷಕಾಂಶಗಳನ್ನು ಹೊಂದಿರುವ ಹಾಲು ಯಾವ ಜೀವಿಯಲ್ಲಿ ಇರುತ್ತೆ ಎಂದು ಕೇಳಿದ್ರೆ ನಿಮ್ಮ ಸಮಾಧಾನ ಏನು? ಈಗ ನಾನು ಹೇಳುವುದನ್ನು ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಏಕೆಂದರೆ ಎಮ್ಮೆ ಹಾಲು, ಹಸು ಹಾಲು, ಇವನ್ ತಾಯಿ ಎದೆ ಹಾಲಿಗಿಂತ ಹೆಚ್ಚು ಪೋಷಕಾಂಶಗಳು ಇರೋದು ಜಿರಳೆಯ ಹಾಲಿನಲ್ಲಿ. ಹೌದು, ನಿಜ. ಆದರೆ ಅದು ಲಿಕ್ವಿಡ್ ರೂಪದಲ್ಲಿ ಇರೋದಿಲ್ಲ, ಇವು ಕ್ರಿಸ್ಟಲ್ ಸಾಲಿಡ್ ಫಾರ್ಮ್ನಲ್ಲಿ ಇರುತ್ತೆ. ಎಲ್ಲ ಜಿರಳೆಗಳು ಇದನ್ನು ಉತ್ಪತ್ತಿ ಮಾಡೋದಿಲ್ಲ. ಕೇವಲ ಡಿಪ್ಲಾಪ್ಟೆರಾ ಪುಂಕ್ಟಾಟಾ ಅನ್ನೋ ಹೆಸರಿನ ಜಿರಳೆ ಮಾತ್ರ ಈ ಹಾಲನ್ನು ಉತ್ಪತ್ತಿ ಮಾಡುತ್ತೆ. ಇದರ ಹಾಲು ಹಸು ಹಾಲಿಗಿಂತ 3 ಪಟ್ಟು ಹೆಚ್ಚು ಪೋಷಕಾಂಶಗಳಿಂದ ಕೂಡಿರುತ್ತೆ. ಇದು ಫ್ರೆಂಡ್ಸ್ ಈ ದಿನದ ವಿಡಿಯೋ. ಫ್ರೆಂಡ್ಸ್, ಈ ವಿಡಿಯೋದಿಂದ ಅಟ್ಲೀಸ್ಟ್ 1% ನಾಲೆಜ್ ಆದರೂ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆವರೆಗೂ ನೋಡಿದ್ದಕ್ಕೆ ಥ್ಯಾಂಕ್ಸ್ ಫಾರ್ ವಾಚಿಂಗ್.